ನಿತ್ಯ ನಿರ್ಜಿತ ಜಪ ಕುಸುಮಾನುರಾಗ ಪಾಠಾಂಕುಶೌ ಧನುರಿಷೂನಪಿ ಧಾರಯಂತಿ ತಾಮ್ರೇಕ್ಷಣಾಂ ಅರುಣಮಾಲ್ಯ ವಿಶೇಷಭೂಷಾ ತಾಂಬೂಲಪೂರಿತಮುಖಿ ತ್ರಿಪುರಾಂ ನಮಾಮಿ ತ್ರಿಪುರಾಂ ನಮಾಮಿ. ಶಿವಾನಂದ ಲಹರಿ. ಕಲಾಭ್ಯಾಂ ಸೂರಲಂಕುತ ಶಶಿಕಲಾಭ್ಯಾಂ ನಿಜ ತಪಃ ಫಲಾಭ್ಯಾಂ ಭಕ್ತೇಷು ಪ್ರಕಟಿತ ಫಲಾಭ್ಯಾಂ ಭವತು ಮೇ. ಶಿವಾಭ್ಯಾಂ ಮತ್ತು ತ್ರಿಭುವನ ಶಿವಾಭ್ಯಾಂ ಹೃದಯ ಪುನರ್ಭವಾಭ್ಯಾಂ ಆನಂದ ಸುರಧನುರ್ಭವಾಭ್ಯಾಂ ಸತಿರಿಯಂ. ಕಲಾ ಸ್ವರೂಪರು ಚಂದ್ರಕಲೆಯಿಂದ ಅಲಂಕೃತವಾದ ಶಿಖೆಯುಳ್ಳವರು, ತಮ್ಮ ಪರಸ್ಪರ ತಪಸ್ಸಿನ ಫಲ ಸ್ವರೂಪರು, ಭಕ್ತರಿಗೆ ಅವರು ಬಯಸಿದ ಕಾಮಿಕಾರ್ಥಗಳನ್ನು ಅನುಗ್ರಹಿಸಿದವರು, ತ್ರಿಭುವನಗಳಿಗೂ ಅತ್ಯಂತ ಮಂಗಳವನ್ನುಂಟು ಮಾಡುತ್ತಿರುವವರು, ಹೃದಯದಲ್ಲಿ ಪುನಃ ಪುನಃ ಕಾಣಿಸಿಕೊಳ್ಳುತ್ತಿರುವವರು, ಆನಂದದೊಡನೆ ಪ್ರಕಾಶಮಾನವಾದ ಸ್ವಾತ್ಮಾನುಭವ ರೂಪ ಜ್ಞಾನದಿಂದ ಕೂಡಿದವರು ಆದ ಶಿವಾಶಿವೆಯರಿಗೆ ಈ ನನ್ನ ನಮಸ್ಕಾರವಿರಲಿ. ಗಲಂತಿ ಶಂಭೋ ತ್ವಚ್ಚರಿತ ದರಿತಃ ಕೀರ್ತಿ ಶರದೋ ಗಲಂತಿ ವಿಪುಲ್ಯಾ ಸರಣಿಷು ಪತಂತಿ ವಿಜಯತಾಂ ವಿಶಂತಿ ಸಂಸಾರ ಭ್ರಮಣ ಪರಿತಾಪೋ ಉಪಶಮನಂ ವಸಂತಿ ಮಟ್ಟೇತೋ ತ್ರಿಪುರುದಪುಡಿ ಶಿವಾನಂದ ಲಹರಿ ಶಿವಾನಂದ ಲಹರಿ. ಶಂಭೋ, ನಿನ್ನ ಕಥನದಿಂದ ಹೊರಡಿಸು ಹರಿಯುತ್ತಿರುವ ಭೂಮಿಯನ್ನು ಹೋಗಲಾಡಿಸುತ್ತಿರುವ ಬುದ್ಧಿ ಎಂಬ ಕಾಲುವೆಯ ಮಾರ್ಗದಲ್ಲಿ ಧುಮುಕುತ್ತಿರುವ ಸಂಸಾರದಲ್ಲಿ ಅಲೆಯುವುದರಿಂದ ಉಂಟಾದ ಪರಿತಾಪಕ್ಕೆ ಉಪಶಮನವನ್ನು ಕೊಡುತ್ತಿರುವ ಈ ಶಿವಾನಂದ ಲಹರಿಯು ಕೊನೆಗೆ ನನ್ನ ಮನಸ್ಸೆಂಬ ಮಡುವಿನಲ್ಲಿ ವಾಸಿಸುತ್ತಾ ಸರ್ವೋತ್ಕೃಷ್ಟದಿಂದ ಬೆಳಗಲಿ. ತ್ರೈವೇದ್ಯಂ ಮೃತ್ಯಂ ತ್ರಿಪುರಹರ ಮಾಸ್ಯಂ ತ್ರಿನಯನಂ ಜಟಾಭಾರೋದಾರಂ ಜಲದುರ್ಗಹಾರಂ ಮೃಗಧರಂ ಮಹಾದೇವಂ ದೇವಂ ಮಯಿ ಸದಯ ಭಾವಂ ಪಶುಪತಿಂ ವಿಗಾಲಂಬಂ ಸಾಂಬಂ ಶಿವಮತಿಗಿಡಂಬಂ ಮೃದಿಪದೇ. ಮೂರು ವೇದಗಳಿಂದ ತಿಳಿಯಲ್ಪಡತಕ್ಕವನಾದ ರಮಣೀಯವನಾದ ತ್ರಿಪುರಾನಾಟಕವನಾದ ಆದಿಪುರುಷನಾದ ಉತ್ಪನ್ನನಾದ ಜಟಾಭಾರದಿಂದ ಗಂಭೀರವಾಗಿ ಕಾಣುತ್ತಿರುವ ತಿರುಸುತ್ತಿರುವ ಸರ್ಪಗಳನ್ನು ಹಾರವಾಗಿ ಧರಿಸಿರುವ ಜಿಂಕೆಯ ಮರಿಯನ್ನು ಧರಿಸಿರುವ ಮಹಾದೇವನಾದ ಪ್ರಕಾಶ ಸ್ವರೂಪನಾದ ನನ್ನಲ್ಲಿ ದಯೆಯನ್ನು ತಾಳಿರುವ ಪಶುಪತಿಯಾದ ಚೈತನ್ಯಾಶ್ರಮಯವಾದ ಉಪಾಸಹಿತನಾದ ಸಾಮಾನ್ಯ ಜನರಿಗೆ ಹಾಸ್ಯಾಸ್ಪದನವಾದ ವೇಷಭೂಷಣಗಳುಳ್ಳವನಾದ ಶಿವನನ್ನು ಹೃದಯದಲ್ಲಿ ಭಜಿಸುತ್ತೇನೆ. ಸಹಸ್ರಂ ವರ್ತಂತೆ ಜಗತಿ ವಿಭುಧಾ ಶುದ್ರ ಫಲದ ನಮನ್ನೇ ಸ್ವಪ್ನೇ ವಾ ತದನುಸರಣಂ ತತ್ಕೃತ ಫಲಂ ಹರಿ ಬ್ರಹ್ಮಾದೀನಾಮಪಿ ವಿಕಟವಾದಾ ಮಧುಲಭಂ ಸ್ಥಿರಮ್ಯಾತೆ ಶಂಭೋ ಶಿವ ತವ ಪದಾಂಬೋಧ ಭಜನಂ. ಹೇ ಶಂಭು, ಜಗತ್ತಿನಲ್ಲಿ ಶುದ್ರ ಫಲಗಳನ್ನು ಕೊಡಬಲ್ಲ ದೇವತೆಗಳು ಸಹಸ್ರಾರು ಮಂದಿ ಇರುವರು. ಅವರ ಅನುಸರಣವನ್ನಾಗಲಿ ಅವರು ಕೊಡಬಲ್ಲ ಫಲಗಳನ್ನಾಗಲಿ ಕುರಿತು ನಾನು ಸ್ವಪ್ನದಲ್ಲಿಯೂ ಚಿಂತಿಸಿಲ್ಲ. ಹೇ ಶಿವ, ನಿನ್ನ ಸಮೀಪದಲ್ಲಿರುವ ಹರಿಬ್ರಹ್ಮ ಮೊದಲಾದವರಿಗೂ ಸುಲಭವಲ್ಲದ ನಿನ್ನ ಪಾದ ಕಮಲದ ಸೇವೆಯನ್ನು ಸದಾ ಯಾಚಿಸುತ್ತೇನೆ. ಶ್ರುತೌ ಶಾಸ್ತ್ರೇ ವೈದ್ಯೇ ಶಕುನ ಕವಿತಾ ಗಾನ ಪಣಿತೌ ಪುರಾಣೇ
स्तुति नटना श्रेष्ठ चतुरः कथं रत्नं प्रीतिर्भवति मयि कोऽहं पशुपते पशुमा सर्वज्ञ प्रथित कृपया पालय विभो. ಶ್ರುತಿ, ಶಾಸ್ತ್ರ, ವೈದ್ಯ, ಶಕುನ, ಕವಿತೆ, ಗಾನಕ್ಕೆ ಯೋಗ್ಯವಾದ ಹಾಡು. ಪುರಾಣ, ಮಂತ್ರ, ಸ್ತುತಿ, ನಟನೆ, ಹಾಸ್ಯ ಇವಾವುದರಲ್ಲಿಯೂ ನಾನು ಚತುರನಲ್ಲ. ಆದುದರಿಂದ ನನ್ನಲ್ಲಿ ರಾಜರಿಗೆ ಹೇಗೆ ತಾನೇ ಪ್ರೀತಿ ಉಂಟಾದೀತು? ನಾನಾರು ಪಶುಪತಿಯೇ, ಸರ್ವಜ್ಞನೇ, ವಿಭುವೇ, ಪಶುಪ್ರಾಯನಾದ ನನ್ನನ್ನು ಪ್ರಸಿದ್ಧವಾಗಿರುವ ನಿನ್ನ ಕೃಪೆಯಿಂದ ಕಾಪಾಡು. ಘಟೋ ವಾ ಮೃತ್ಪಿಂಡೋ ಕ್ಷಣುರಪಿ ಚ ಧೂಮೋಗ್ನಿರಚಲಃ ಪಟೋ ವಾ ತಂತೂರ್ವಾ ಪರಿಹರತಿ ಕಿಂ ಘೋರಶಮನಂ ಋತಾ ಕಂಠಕ್ಷೋಭಂ ವಹತಿ ತರಸಾ ತರ್ತವಚಸಾ ಪದಾಂಗೋಜಂ ಶಂಭೋರ್ವಜ ಪರಮ ಸೌಖ್ಯಂ ರಜಸುತಿಃ. ಹೇ ತರ್ಕಶಾಸ್ತ್ರ ನಿಪುಣನಾದ ವಿದ್ವಾಂಸನೆ, ಘೋರನಾದ ಯಮನನ್ನೋ ಮಡಕೆಯನ್ನಾಗಲಿ, ಮಣ್ಣಿನ ಮುದ್ದೆಯಾಗಲಿ, ಪರಮಾಣುವಾಗಲಿ, ಹೊಗೆಯಾಗಲಿ, ಬೆಂಕಿಯಾಗಲಿ, ಬೆಟ್ಟವಾಗಲಿ, ಬಟ್ಟೆಯಾಗಲಿ, ನೂಲಾಗಲಿ ಪರಿಹರಿಸಲಾರದು. ಇಂತಹ ತರ್ಕಶಾಸ್ತ್ರದ ಮಾತುಗಳಿಂದ ವ್ಯರ್ಥವಾಗಿ ಕಂಠಕ್ಷೋಭವನ್ನು ಮಾಡಿಕೊಳ್ಳುತ್ತಿದ್ದೀಯೇ. ಅವನ್ನು ಬಿಟ್ಟು ಶೀಘ್ರವಾಗಿ ಶಂಭುವಿನ ಪದಕಮಲವನ್ನು ಬಂದಿತು, ಪರಮ ಸೌಖ್ಯವನ್ನು ಹೊಂದು. ಮನಸ್ಸೇ ಪಾದಾಬ್ಜೆ ನಿವಸತು ವಚಃ ಸ್ತೋತ್ರ ಪಣಿತೋ ಕರೌ ಚಾಭ್ಯಾಚಾರ್ಯ ಶ್ರುತಿರಪಿ ತಥಾ ಕರ್ಣನವಿದೋ ತವ ಜ್ಞಾನೇ ಬುದ್ಧಿ ನಯನಯುಗಲಂ ಮೂರ್ತಿ ವಿಭವೇ ಪರಗ್ರಂಥಾಂತೈರ್ವಾ ಪರಮ ಶಿವ ಜಾನೇ ಪರಮತಃ. ಹೇ ಪರಮಶಿವ, ನನ್ನ ಮನಸ್ಸು ನಿನ್ನ ಪಾದ ಕಮಲದಲ್ಲಿ ವಾಸಿಸಲಿ, ಬಾಯಿ ನಿನ್ನ ಸ್ತೋತ್ರ ಪಾಠದಲ್ಲಿ ನಿರತವಾಗಲಿ, ಕೈಗಳು ನಿನ್ನ ಅರ್ಚನೆಯಲ್ಲಿ ನಿರತವಾಗಲಿ, ಕಿವಿಗಳು ನಿನ್ನ ಕಥೆಯನ್ನು ಕೇಳಲಿ, ಬುದ್ಧಿಯು ನಿನ್ನ ಧ್ಯಾನದಲ್ಲಿ ನೆಲೆಸಲಿ, ಕಣ್ಣುಗಳು ನಿನ್ನ ಮೂರ್ತಿಯನ್ನು ವೀಕ್ಷಿಸುವುದರಲ್ಲಿ ನೆಲೆಸಲಿ. ಹೀಗೆ ನನ್ನ ಸಕಲೇಂದ್ರಿಯಗಳು ನಿನ್ನಲ್ಲಿ ನಿರತವಾಗಿರುವುದರಿಂದ ಇನ್ನು ಮುಂದೆ ಇತರ ದೇವತೆಗಳ ಮಹಿಮೆಯನ್ನು ವರ್ಣಿಸುವ ಗ್ರಂಥಗಳನ್ನು ಯಾವ ಇಂದ್ರಿಯದಿಂದ ತಾನೇ ತಿಳಿಯಲಿ? ಯಥಾ ಬುದ್ಧಿಯು ಶುದ್ಧೌ ಪ್ರಜತಮಿತಿ ಕಾಚಾಸ್ಮಣಿಮಣಿರ್ಜಲೇ ವೈತೇರಂ ಭವತಿ ಮೃಗತೃಷ್ಣಾತು ಸಲಿಲಂ ತಥಾ ದೇವ ಭ್ರಾಂತ್ಯಾ ಭಜತಿ ಭವಗಣ್ಯಂ ಜಡಜನೋ ಮಹಾದೇವೇಶಂ ತ್ವಾಂ ಮನಸಿ ಜನಮತ್ವಾ ಪಶುಪತೆ. ಹೇ ಮಹಾದೇವ, ಮುತ್ತಿನ ಚಿಪ್ಪಿನಲ್ಲಿ ಬೆಳ್ಳಿ ಎಂಬ ಬುತ್ತಿ, ಗಾಜಿನಲ್ಲಿ ಮಣಿ ಎಂಬ ಬುತ್ತಿ, ಇಟ್ಟು ಕಲಿಸಿರುವ ನೀರಿನಲ್ಲಿ ಹಾಲು ಎಂಬ ಬುತ್ತಿ, ಬಿಸಿಲು ಕುದುರೆಯಲ್ಲಿ ನೀರು ಎಂಬ ಬುತ್ತಿ, ಇವು ಹೇಗೆ ಭ್ರಾಂತಿಯಿಂದ ಉಂಟಾಗುತ್ತವೆಯೋ ಹಾಗೆಯೇ ಎಲೆ ಪಶುಪತಿಯೇ, ಜಡರಾದ ಜನರು ಈಶನಾದ ನಿನ್ನನ್ನು ಮನಸ್ಸಿನಲ್ಲಿ ನೆನೆಯದೆ ನಿನಗಿಂತ ಬೇರೆಯಾದ ವಸ್ತುವನ್ನು ದೇವರೆಂಬ ಭ್ರಾಂತಿಯಿಂದ ಬದುಕುತ್ತಿರುವರು. ಗಭೀರೇ ಕಾತಾರೇ ವಿಶತಿ ವಿಶನೇ ಘೋರ ವಿಪಿನೇ ವಿಶಾಲೇ ಶೈಲೇ ಚ ಭ್ರಮತಿ ಕುಸುಮಾರ್ಥಂ ಜಡಮತಿ ಸಮರ್ಪಯಿತಂ ಚೇತಸ್ಸರಸಿ ಬಹುಮಾನಾಥ ಭವತೆ ಸುಖೇನೈವ ಸ್ಥಾತುಂ ಜನೈಹ ನ ಜಾನಾತಿ ಕಿಮಹೋ. ಹೇ ಉಮಾನಾಥನೇ, ಜಡಬುದ್ಧಿಯುಳ್ಳವನು ಆಳವಾದ ಕೊಳವನ್ನು ಅಮಲಕ್ಕಾಗಿ ಪ್ರವೇಶಿಸುತ್ತಾನೆ. ಬೆಟ್ಟದಾವರೆಯೇ ಮೊದಲಾದ ಹೂವಿಗಾಗಿ ನಿರ್ಜನವೂ ಭಯಂಕರವೂ ಆದ ಕಾಡಿನಲ್ಲಿಯೂ ವಿಸ್ತಾರವಾದ ಪರ್ವತದಲ್ಲಿಯೂ ಅಲೆಯುತ್ತಾನೆ. ಮನಸ್ಸೆಂಬ ಕಮಲವೊಂದನ್ನೇ ನಿನಗೆ ಸಮರ್ಪಿಸಿ ಇಲ್ಲಿಯೇ ಸುಖದಿಂದಿರುವುದನ್ನು ಜನರು ಅರಿಯುವುದಿಲ್ಲವಲ್ಲ, ಏನಾಶ್ಚರ್ಯ. ನರತ್ವಂ ದೇವತ್ವಂ ನಗವನ ಮೃಗತ್ವಂ ಅಶಕತ ಪಶುತ್ವಂ ಕೀಟತ್ವಂ ಭವತು ವಿಹಗತ್ವಾದಿಜನನಂ ಸದಾ ತ್ವತ್ಪಾದಾಬ್ಜಸ್ಮರಣ ಪರಮಾನಂದಲಹರಿ ವಿಹಾರ ಸತ್ತಂ
ನರತ್ವವಾಗಲಿ, ದೇವತ್ವವಾಗಲಿ, ಬೆಟ್ಟದ ಅಥವಾ ಕಾಡಿನ ಮೃಗದ ಜನ್ಮವಾಗಲಿ, ಸೊಳ್ಳೆಯ ಜನ್ಮವಾಗಲಿ, ಪಶುತ್ವವಾಗಲಿ, ಕೀಟತ್ವವಾಗಲಿ, ಅಕ್ಕಿಯ ಜನ್ಮವೇ ಮೊದಲಾದ ಯಾವ ಜನ್ಮವಾದರೂ ಪ್ರಾಪ್ತವಾಗಲಿ, ಯಾವಾಗಲೂ ನನ್ನ ಹೃದಯವು ನಿನ್ನ ಪಾದ ಕಮಲದ ಸ್ಮರಣೆಯಿಂದ ಉಂಟಾಗುವ ಪರಮಾನಂದಧಾರಿಯಲ್ಲಿ ವಿವರಿಸಲು ಅಶಕ್ತವಾಗಿದ್ದರೆ ಈ ಲೋಕದಲ್ಲಿ ಆಯಾ ಶರೀರವಿದ್ದೇನಾಗಿತ್ತು. ವಟೂರ್ವಾಗೇಹಿವ ಯತಿರಪಿ ಬೆಟಿವ ತದಿತರೋ ನರೋ ವಾಯತ್ತಚ್ಚಿದ್ಭವತು ಭವ ಕಿಂತೇನ ಭವತಿ ಯದೀಯಂ ಮೃತ್ಪತ್ವಂ ಯದಿ ಭವದ ದೀನಂ ಪಟುಪತೆ ತದೀಯತ್ವಂ ಶಂಭೋ ಭವತಿ ಭವಭಾರಂಚ ವಹತಿ. ಎಲೈ ಭವ, ಒಬ್ಬನು ಬ್ರಹ್ಮಚಾರಿಯಾಗಿರಲಿ, ಗೃಹಸ್ಥನಾಗಿರಲಿ, ಜಟಾಧಾರಿಯಾದ ವಾನಪ್ರಸ್ಥನಾಗಿರಲಿ, ಸನ್ಯಾಸಿಯಾಗಿರಲಿ, ಅಥವಾ ಇವರಿಗಿಂತ ಬೇರೆ ರೀತಿಯ ಮನುಷ್ಯನಾಗಿರಲಿ, ಅದರಿಂದ ಏನಾದೀತು? ಏ ಪಶುಪತಿ, ಅವನ ಋತ್ಪತ್ವವು ನಿನ್ನ ಅಧೀನವಾದರೆ ನೀನು ಅವನಿಗೆ ಸೇರಿದವನಾಗುವೆ. ಶಂಭುವೆ, ಅವನ ಸಂಸಾರ ಭಾರವನ್ನು ನೀನೇ ವಹಿಸಿಕೊಳ್ಳುತ್ತೀಯ. ಗುಹಾಯಾಂ ಗೇಹೇವ ಬಹಿರಪಿ ವನೇ ವಾತ್ರಿಶಿಖರೇ ಜಲೇ ವಾ ವಸ್ನೌ ವಾ ವಸತು ವಸತೆ ಕಿಂ ವದ ಫಲಂ ಸದಾ ಯತ್ತೈವಾಂತಃಕರಣಮಪಿ ಶಂಭೋ ತವ ಪದೇ ಹಿತಂ ಚೇದ್ಯೋ ಗೋತೌ ತಟ ಪರಮಯೋಗಿ ತಟ ಸುಖೀ. ಹೇ ಶಂಭು, ಒಬ್ಬನು ಗುಹೆಯಲ್ಲಿ, ಮನೆಯಲ್ಲಿ ಅಥವಾ ಹೊರಗೆ, ಕಾಡಿನಲ್ಲಿ ಅಥವಾ ಬೆಟ್ಟದ ಶಿಖರದಲ್ಲಿ ಅಥವಾ ನೀರಿನಲ್ಲಿ ಅಥವಾ ಬೆಂಕಿಯಲ್ಲಿ ವಾಸ ಮಾಡಬಹುದು. ಆದರೆ ಇಂಥ ವಾಸದಿಂದೇನು ಫಲ? ಅವನ ಅಂತಃಕರಣವೂ ಸಹ ನಿನ್ನ ಪಾದದಲ್ಲಿ ಯಾವಾಗಲೂ ನೆಲೆಸಿರುವುದಾದರೆ ಅದೇ ಯೋಗ. ಅವನೇ ಪರಮಯೋಗಿ ಮತ್ತು ಅವನೇ ಸುಖಿ. ಅಸಾರೇ ಸಂಸಾರೇ ಇತ ಭಜನ ದೂರೇ ಜಡವ್ಯ ಭ್ರಮಂತಂ ಮಾಮಂತಂ ಪರಮ ಕೃಪಯಾ ಪಾತು ಮುದಿತಂ ಮದನ್ಯ ಕ್ರೋಧೀನಸ್ತವ ಕೃಪಣ ರಕ್ಷಾತಿ ನಿಪುಣ ಸಗನ್ಯ ಕೋವಾಮೆ ತ್ರಿಜಗತಿ ಶರಣ್ಯಂ ಪಶುಪತೆ. ಎಲೈ ಪಶುಪತಿಗೆ, ಸಾರವಿಲ್ಲದ ಮತ್ತು ನಿನ್ನ ಭಜನೆಯಿಂದ ದೂರವಾದ ಈ ಸಂಸಾರದಲ್ಲಿ ಜಡಬುದ್ಧಿಯಿಂದ ಕೂಡಿ ದಾನ ಚಕ್ಷುತ್ತಿಲ್ಲದೆ ಅಂದನಾಗಿ ಹರಿಯುತ್ತಿರುವ ನನ್ನನ್ನು ನೀನು ಅತ್ಯಂತ ಕೃಪೆಯಿಂದ ಕಾಪಾಡುವುದು ಯೋಗ್ಯ. ನನಗಿಂತ ದೀನವಾದವನು ನಿನಗೆ ಯಾವನು ಸಿಕ್ಕುತ್ತಾನೆ? 3 ಲೋಕದಲ್ಲಿಯೂ ದೀನರನ್ನು ರಕ್ಷಿಸುವುದರಲ್ಲಿ ಅತಿ ನಿಪುಣನಾದ ನಿನಗಿಂತ ಬೇರಾವನು ಶರಣು ಹೊಂದಲು ನನಗೆ ಸಿಕ್ಕುವನು. ಹಿರಂತಿ